ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ ವೆಂಕಟೇಶ್ ಪೂಜಾರಿಗೆ ಸುಸ್ವಾಗತ. ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಪ್ಪ ಅಂದ್ರೆ ಬರ್ಪಿಂಗ್ ಅಥವಾ ಬಲ್ಚಿಂಗ್. ಅದರ ಕಾರಣದಾಗ ಏನು ಅರ್ಥ ಅಂದ್ರೆ, ನಾವು ಏನಾದರೂ ನಮ್ಮ ಹೊಟ್ಟೆ ನಿಭಾರಾದಾಗ ನಮ್ಮ ಬಾಯಾಗಿಂತ ಏನು ಡೇಗ್ ಬರ್ತೈತಿ, ಕೆಟ್ಟ ಏರ್ ಬರ್ತೈತಿ, ಇಲ್ಲ ನಾವು ಏನಾದರೂ ತಿಂದಾದ್ಮೇಲೆ ಬಾಯಾಗ ಕೈ ಟೇಸ್ಟ್ ಬರುತ್ತೆ. ಅದು ಹೊಟ್ಟೆ ಅಂತ ರಿವರ್ಸ್ ಹೊಡೆದು ಬಾಯಿ ಹುಳಿ ಆಗಾಗುಂತೈತೆ ಅಂತ ಹೇಳ್ತೀವಲ್ಲ, ಅದು ಆಗ್ತದಲ್ಲ. ಅದಕ್ಕೆ ಪ್ರಮುಖ ಕಾರಣಗಳು ಏನು, ಅದನ್ನು ನಿವಾರಣೆ ಹೆಂಗೆ ಮಾಡಬೇಕು ಅನ್ನೋದು ನಾನು ನಿಮ್ಗೆ ಈ ವಿಡಿಯೋದಾಗ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟಿಂಗ್ಲಿಂದ ಎಂಡ್ ಮಟ್ಟ ಮಿಸ್ ಮಾಡದೆ ನೋಡಿ. ಸೊ ಫಸ್ಟ್ ಕಾರಣ ಏನಪ್ಪ ಅಂದ್ರೆ, ನಾವು ಏರ್ ಅಂದ್ರೆ ವಾಯು ಏನಿರುತ್ತೆ ಅದನ್ನು ಒಳಗೆ ನುಂಗಿ ಬಿಡ್ತೀವಿ. ಅದು ಹೆಂಗೆ ನುಂಗ್ತೀವಪ್ಪ ಅಂದ್ರೆ, ನಾವೇನಾದರೂ ತಿನ್ನೋ ಮುಂದೆ ಇಲ್ಲ ಡ್ರಿಂಕ್ಸ್ ಕುಡಿಯೋ ಮುಂದೆ, ಫಾರ್ ಎಕ್ಸಾಂಪಲ್ ನಾವೇನಾರ ಚಿವಿಂಗ್ ಗಮ್ ತಿನ್ನಾಕೊಂತೀವಪ್ಪ, ಇಲ್ಲ ಸೋಡಾ ಕೋಲ್ಡ್ ಡ್ರಿಂಕ್ಸ್ ಕುಡಿಯಾಕೊಂತೀವಿ, ಇಲ್ಲ ಏನಾದರೂ ಚಹಾ ಕುಡಿಯಾಕೊಂತೀವಿ, ತಂಬಾಕು ತಿನ್ನಾಕೊಂತೀವಿ, ಪಾನ್ ಮಸಾಲ ತಿನ್ನಾಕೊಂತೀವಿ. ಆ ಹೊತ್ತಿನಾಗ ಏನಾಗುತ್ತೆ, ನಮ್ಮ ಬಾಯಿ ಓಪನು ಕ್ಲೋಸ್ ಆಗ್ತಿರುತ್ತಲ್ಲ. ಸೊ ಆ ಟೈಮ್ನಾಗ ಏನಾಗುತ್ತೆ, ಹೊಳಗಿನ ವಾಯು ಬಂದು ನಮ್ಮ ಬಾಯ ಸೇರ್ಕೊಂಡ್ಬಿಡ್ತೈತಿ, ನಾವು ನುಂಗಿಬಿಡ್ತೀವಿ. ಸೊ ಎಕ್ಸೆಸ್ ಆಫ್ ಏರ್ ಹೊಟ್ಟೆಗಾಗಿ ಜಾಸ್ತಿ ವಾಯು ಹೊಟ್ಟೆಗೆ ತುಂಬ್ಕೊಂಡ್ಬಿಡುತ್ತೆ. ಅದ್ರ ಸಂಬಂಧ ನಮ್ಗೆ ಕೆಟ್ಟ ಡೇಗ್ ಬರ್ತಿರ್ತಾವೆ. ಅದಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂದ್ರೆ, ನಾವು ಏನು ಊಟ ತಿಂತೀವಿ ಹಡಬಡ್ ಲಘು ತಿಂತಿರ್ತೀವಿ. ಹಂಗೆ ತಿನ್ನಬಾರ್ದು. ಊಟನ ಚಂದಾಗ ಚೀವ್ ಮಾಡಿ ತಿನ್ನಬೇಕು. ಮತ್ತು ಊಟ ಸ್ಲೋಲಿ ತಿನ್ನಬೇಕು, ಲಘು ತಿನ್ನಬಾರ್ದು. ಜಾಸ್ತಿ ಊಟ ಮಾಡಬಾರ್ದು. ಒಮ್ಮಕ್ಲೆ ಹೆವಿ ಕ್ವಾಂಟಿಟಿದ ಮೀಲ್ಸ್ ತೊಗೊಂಡ್ಬಿಡ್ತೀವಿ, ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಮೂರನೇದು, 3 ಹೊತ್ತು ಊಟ ಮಾಡಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಬೆಳಿಗ್ಗೆ ತಿಂದ್ಯಾಪ ನಮ್ಮ ಮಧ್ಯಾಹ್ನ ಹೊಟ್ಟೆ ಹಸ್ತಿಲ್ರಿ ನಿಮಗೆ ತಿನ್ನಂಗಿಲ್ಲ, ರಾತ್ರಿನ ತಿಂತಾರೆ. ಇಲ್ಲ ರಾತ್ರಿ ತಿಂದ್ರಿಲ್ಲ ಬೆಳಿಗ್ಗೆ ನಾಷ್ಟನ ಮಾಡೋಂಗಿಲ್ಲ. ಏನರ ಕೆಲಸ ಹೊಂಟಿರಪ್ಪ ನೀವು ಅಂದ್ರೆ ನಾಷ್ಟ ಬೇಕಾಗತ್ತೆ ರೀ. ಯಾರ ಸ್ಟೂಡೆಂಟ್ಸರ ಆಗಲಿ ಏನು ದುಡ್ಯಾಕೆ ಹೊಂಟ್ರಿ ಅಂದ್ರೆ, ಬೆಳಗಿನ ಜಾವ ನಾಷ್ಟ ವೆರಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ನಮ್ಮ ಜೀವನದಾಗ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ಮಿಸ್ ಮಾಡ್ಬಿಡೋದು, ಇನ್ನು ನೀವು ನೈಟಿನ ಊಟ ಮಿಸ್ ಮಾಡ್ಬೋದು, ಯಾಕಂದ್ರೆ ಬಾಡಿ ರಿಲ್ಯಾಕ್ಸ್ ಪೊಸಿಷನ್ನಾಗಿರುತ್ತೆ. ಸೊ ನಾಷ್ಟ ಮಿಸ್ ಮಾಡ್ಕೊಬಾರ್ದು. ಮತ್ತು ಸ್ಮಾಲ್ ಕ್ವಾಂಟಿಟಿದಾಗ ತೋರಿ ಅದು 3 ಹೊತ್ತು ಊಟ ಮಾಡಬೇಕು. ಯಾಕಂದ್ರೆ ಏನಾಗುತ್ತೆ, ನಾವು ಕಡಿಮೆ ಕ್ವಾಂಟಿಟಿದಾಗ ಊಟ ಮಾಡಿದ್ರೆ ಏನಾಗುತ್ತೆ, ಬಟ್ಟೆಯಾಗ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಒಂದು ಆ್ಯಸಿಡ್ ಇರುತ್ತೆ. ಅದ್ರ ಕೆಲಸ ಏನಪ್ಪ ಅಂದ್ರೆ, ಊಟನ ಬ್ರೇಕ್ ಡೌನ್ ಮಾಡ್ತಿರುತ್ತದು. ಸೊ ಅದಕ್ಕೆ ಏನಾಗುತ್ತೆ, ಅದಕ್ಕೆ ಕೆಲಸ ಸಿಗಲಿಲ್ಲ ಅಂದ್ರೆ ಏನಾಗುತ್ತೆ, ನಿಮ್ಮ ಬಟ್ಟೆ ಒಳಗಿನ ಲೇಯರ್ ಇರುತ್ತಲ್ಲ ಒಂದು, ಅದನ್ನು ಸುಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತವೆ. ಸೊ ಅದ್ರ ಸಂಬಂಧ ನಿಮ್ಗೆ ಕೆಟ್ಟ ಡೇಗ್ ಬರೋಕ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಈಗ ಇದ್ರ ನಿವಾರಣೆ ಏನೇನು ಮಾಡ್ಬೇಕಪ್ಪ ಅಂದ್ರೆ, ನಾ ಈಗ ಏನೇನು ನಿಮ್ಮ ಕಾರಣ ಹೇಳೀನಿ, ನೀವು ಅದನ್ನೆಲ್ಲ ಕಡಿಮೆ ಮಾಡ್ಕೊಂಡ್ಬಿಟ್ರೆ ನಿವಾರಣೆ ಆಗುತ್ತೆ. ಉಳಿದಿದ್ದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ, ನಿಮ್ಗೆ ಏನಾರ ಬಲ್ಚಿಂಗ್ ಜಾಸ್ತಿ ಬರೋಕೆ ಕುಂತೈತೆ ಅಂದ್ರೆ ತಣ್ಣೀರು ಕುಡಿಬೇಕು. ಆ ಟೈಮ್ನಾಗ ಭಾಳ ನಮ್ಗೆ ಪದೇ ಅಂಗಡಿಗೆ ಬರೋಂಥ ಅಂದ್ರೆ ತಣ್ಣೀರು ಕುಡಿಬೇಕು. ಅದು ಹೊಟ್ಟೆ ಹೋಗಿ ಸಮಾಧಾನ ಮಾಡುತ್ತೆ. ಇನ್ನೊಂದು ಏನು ಮಾಡ್ಬೇಕಪ್ಪ ಅಂದ್ರೆ, ನಮ್ಗೆ ಡೇಗ್ ಹಿಂಗೆ ಬರೋಕೆ ಕುಂತೈತಪ್ಪ ಅಂದ್ರೆ ನೀವು ಬಾಯಿ ಮುಚ್ಕೊಂಡ್ಬಿಡ್ಬೇಕಿಲ್ಲ, ಏನಾಗುತ್ತೆ, ಒಳಗೆ ಸೇರ್ಕೊಂಡ್ಬಿಡುತ್ತೆ. ಅದನ್ನು ಬಿಟ್ಟು ಮೆಡಿಸನ್ನ ಏನೇನು ಕೊಡ್ಬೋದಪ್ಪ ಅಂದ್ರೆ, ಈಗ ನಾ ಆಯುರ್ವೇದಿಕ್ ಮಾತಾಡ್ಬೇಕಂದ್ರೆ ಟ್ಯಾಬ್ಲೆಟ್ ಹಿಮಾಲಯದ ಗ್ಯಾಸಿಕ್ಸ್ ಬರುತ್ತೆ, ಆಮ್ಲಪಿತ್ತ ಮಿಶ್ರಣ ಬರುತ್ತೆ, ಅಗ್ನಿತುಂಡಿ ಒಟ್ಟಿಗೆ ಬರುತ್ತೆ, ಅಭಯಾರಿಷ್ಟ ಬರುತ್ತೆ. ಇವನ್ನೆಲ್ಲ ತೊಗೋಬೋದು ಆಯುರ್ವೇದಿಕ್ದಾಗ. ಮಾಡರ್ನ್ ಮಾತಾಡ್ಬೇಕಂದ್ರೆ ಟ್ಯಾಬ್ಲೆಟ್ ಪ್ಯಾಂಟಾಪ್ರಜೋಲ್ ಡಾಂಪಿರಿಡೋನ್ ಪ್ಯಾಂಡಿ, ಟ್ಯಾಬ್ಲೆಟ್ ಒಮಿಪ್ರಜೋಲ್ ಡಾಂಪಿರಿಡೋನ್ ಒಮೆಸ್ ಡಿ, ಟ್ಯಾಬ್ಲೆಟ್ ಪೆರಿನಾಮ್ ತೊಗೋಬೋದು. ಇಲ್ಲ ನಿಮ್ಗೆ ಭಾಳ ತ್ರಾಸ ಆಗುತ್ತೈತಪ್ಪ, ಪದೇ ತಡ್ಕೊಳಕ್ಕಾಗವಲ್ದು ಅಂದ್ರೆ ಎಟಿವೆನ್ ಟ್ಯಾಬ್ಲೆಟ್ ಅಂತ ಕೊಡ್ತಾರೆ. ಅದು ಎದಕ್ಕಪ್ಪ ಅಂದ್ರೆ, ನಿಮ್ಗೆ ಮೈಯಾಗ ರಿಲ್ಯಾಕ್ಸೇಷನ್ ಮಾಡಿ ನಿಮ್ಗೆ ನಿದ್ದೆ ಬರೋಂಗೆ ಮಾಡುತ್ತೆ. ಏನಾಗುತ್ತೆ, ನೀವು ಮುಕ್ಕೊಂಡಿದ್ರೆ ಒಂದು ಫ್ರೆಶ್ನೆಸ್ ಫೀಲ್ ಮಾಡ್ತೀರಂತ ಆ ಟ್ಯಾಬ್ಲೆಟ್ ಕೊಡ್ತಾರೆ. ಸೊ ಇದ್ರಾಗ ಏನೇನು ಸಿಮ್ಟಮ್ಸ್ ನಾ ಹೇಳಿದ್ದೀನಿ ನಿಮ್ಮೆಲ್ಲರಿಗೂ ಚೆನ್ನಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೀವು ಇದೇ ರೀತಿ ಮುಂದೆ ಕೂಡ ವಿಡಿಯೋ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಆದಷ್ಟು ಶೇರ್ ಮತ್ತು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆಗೆ. ಟಿಲ್ ದೆನ್ ಟೇಕ್ ಕೇರ್. ಧನ್ಯವಾದಗಳು.